ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾನು ಕ್ರ್ಯಾಬ್ ಸೂಪನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ತುಂಬಾ ಒಳ್ಳೆಯದು. ಇದು ಬೇಬಿ ಕ್ರ್ಯಾಬ್, ಸಣ್ಣ ಕ್ರ್ಯಾಬ್. ಇದರಲ್ಲಿ ಮಾಂಸ ಜಾಸ್ತಿ ಇರೋದಿಲ್ಲ, ಬಟ್ ಇದರ ಸೂಪ್ ಮಾಡಿದರೆ ತುಂಬಾ ಒಳ್ಳೆಯದು ಹೆಲ್ತಿಗೆ. ಪ್ರತ್ಯೇಕವಾಗಿ ಮಕ್ಕಳಿಗೆ ಈ ಶೀತ, ಕೋಲ್ಡ್ ಕಾಫ್ ಎಲ್ಲ ಇದ್ದರೆ ಇದರ ಸೂಪನ್ನು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಆನಂತರ ಇದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಮೊದಲಿಗೆ ಇದನ್ನು ಕಟ್ಟಿಂಗ್ ಎಲ್ಲ ಮಾಡಿ ರೆಡಿ ಮಾಡಿ ಇಡ್ತೀನಿ. ಅನಂತರ ಯಾವ ರೀತಿ ಸೂಪನ್ನು ಮಾಡ್ಬೋದು ಅಂತ ಹೇಳಿಕೊಡ್ತೀನಿ. ಚಾನಲನ್ನು ಫಸ್ಟ್ ಟೈಮ್ ನೀವು ನೋಡ್ತಾ ಇರೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಬನ್ನಿ ಕ್ರ್ಯಾಬ್ ಸೂಪ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಓಕೆ, ಒಂದು ಕ್ರ್ಯಾಬನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಕಟ್ಟಿಂಗ್ ಕೂಡ ಈಸಿ. ಇದು ಸಣ್ಣ ಮರಿ ಕ್ರ್ಯಾಬ್ ಅಲ್ವಾ, ಹಾಗಾಗಿ ಈಸಿಯಾಗಿ ಕಟ್ಟಿಂಗ್ ಮಾಡ್ಬೋದು. ಈ ಥರ ಇರುತ್ತೆ ನೋಡಿ. ಇಲ್ಲಿ ಇದನ್ನು ನೀವು ಓಪನ್ ಮಾಡಬೇಕು. ಈ ಥರ ಓಪನ್ ಮಾಡಿ ಇದರ ಶೆಲ್ಲನ್ನು ಈ ಥರ ಓಪನ್ ಮಾಡಿ. ಇದು ವೇಸ್ಟ್, ಇದು ಬೇಡ. ಆನಂತರ ಇದ್ರ ಮೇಲೆ ಈ ಥರ ಎಲ್ಲ ಇರುತ್ತೆ ನೋಡಿ, ಇದನ್ನೆಲ್ಲ ತೆಗೀರಿ. ಓಕೆ, ಕಾಲು ಇದನ್ನೆಲ್ಲ ಕಟ್ ಮಾಡ್ಬೋದು. ಬೇಕಿದ್ರೆ ಇಡ್ಬೋದು, ಇಲ್ಲಾಂದರೆ ಕಟ್ ಮಾಡ್ಬೋದು. ಓಕೆ, ಈಸಿಯಾಗಿ ಕಟ್ ಮಾಡ್ಬೋದು ಇದು ನೋಡಿ. ಬೇಕಿದ್ರೆ 2 ಪೀಸನ್ನು ಮಾಡ್ಬೋದು. ಇದು ಸಣ್ಣ ಕ್ರ್ಯಾಬ್ ಅಲ್ಲ, ಫುಲ್ ಇಡೀ ಕ್ರ್ಯಾಬನ್ನೇ ನಾನು ಇಡ್ತಾ ಇದ್ದೀನಿ. ಹೇಗೂ ನಾವು ಸೂಪ್ ಮಾಡೋದಲ್ವ, ಹಾಗಾಗಿ ಕಟ್ ಮಾಡುವ ಅವಶ್ಯಕತೆ ಇಲ್ಲ. ಇಷ್ಟು ಕಟ್ ಮಾಡಿದರೆ ಸಾಕು. ಓಕೆ, ನಾನು ಇದನ್ನು ಪೂರ್ತಿಯಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಟು ಆನಂತರ ನಿಮಗೆ ಹೇಗೆ ಸೂಪ್ ಮಾಡೋದು ಅಂತ ಹೇಳಿಕೊಡ್ತೀನಿ. ಓಕೆ ನೋಡಿ, ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅರ್ಧ kg ಅಷ್ಟು ಉಂಟು. ಓಕೆ, ಇವಾಗ ಸೂಪ್ ಮಾಡ್ಕೊಳ್ಳೋಣ. 2 ಚಮಚ ಬೆಣ್ಣೆಯನ್ನು ಹಾಕ್ತಾ ಇದ್ದೀನಿ. ತುಪ್ಪ ಬೇಕಿದ್ರೆ ತುಪ್ಪವನ್ನು ಹಾಕ್ಕೊಳ್ಬೋದು, ಆಯಿಲ್ ಇದ್ದರೆ ಆಯಿಲನ್ನು ಹಾಕ್ಕೊಳ್ಬೋದು. ನಾನು ಹೋಮ್ ಮೇಡ್ ಬಟರನ್ನು ಹಾಕ್ತಾ ಇದ್ದೀನಿ. ಸೊ ಇದನ್ನು ಮನೆಯಲ್ಲೇ ಮಾಡಿರೋದು. ಹೇಗೆ ಬೇಕು, ಹೇಗೆ ಮಾಡಿರೋದು ಅಂತ ನಿಮಗೆ ರೆಸಿಪಿ ಬೇಕಿದ್ರೆ ನಾನು ನೆಕ್ಸ್ಟ್ ಟೈಮ್ ಹಾಕ್ತೀನಿ. ಓಕೆನಾ? ನೆಕ್ಸ್ಟ್ ಇದಕ್ಕೆ 1 ಚಮಚ ಸಣ್ಣಗೆ ಕಟ್ ಮಾಡಿರುವಂಥ ಶುಂಠಿಯನ್ನು ಹಾಕ್ತಾ ಇದ್ದೀನಿ. ಹಾಗೂ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಮಸಾಲೆಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಚಮಚದಷ್ಟು ಕೊರಿಯಾಂಡರ್ ಪೌಡರನ್ನು ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಕಾಳಿನ ಪೌಡರ್. ಆನಂತರ 1 ಚಮಚ ಗರಂ ಮಸಾಲ ಹುಡಿ. ಇವಾಗ ಗರಂ ಮಸಾಲ ನೀವು ಇಡೀ ಬೇಕಾದರೆ ಇಡಿಯನ್ನು ಕೂಡ ಹಾಕ್ಕೊಳ್ಬೋದು. 1/4 ಚಮಚದಷ್ಟು ಅರಶಿನ ಹುಡಿಯನ್ನು ಹಾಕ್ತಾ ಇದ್ದೀನಿ. ಹಾಗೂ 1 ಚಮಚ ಪೆಪ್ಪರ್ ಹುಡಿಯನ್ನು ಹಾಕ್ತಾ ಇದ್ದೀನಿ. ಪೆಪ್ಪರ್ ಹೆಚ್ಚು ಅಥವಾ ಕಡಿಮೆ ನೀವು ಮಾಡ್ಕೊಳ್ಬೋದು. ಶೀತ ಎಲ್ಲ ಇದ್ದರೆ ಸ್ವಲ್ಪ ಪೆಪ್ಪರ್ ಜಾಸ್ತಿನೇ ಹಾಕ್ಕೊಳ್ಳಿ. ಮಕ್ಕಳಿಗೆ ಕೊಡೋದಾದರೆ ಪೆಪ್ಪರ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಒಮ್ಮೆ. ಇದು ಪೂರ್ತಿಯಾಗಿ ಮಿಕ್ಸ್ ಆದ ನಂತರ ಕ್ರ್ಯಾಬನ್ನು ಹಾಕಿಕೊಳ್ಳೋಣ. ಏಡಿಯನ್ನು ಹಾಕ್ತಾ ಇದ್ದೀನಿ ನಾನು. ಚೆನ್ನಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿರುವಂಥ ಏಡಿ ಇದು, ಬೇಬಿ ಕ್ರ್ಯಾಬ್. ಓಕೆ, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸೂಪನ್ನು ನೀವು ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಒಳ್ಳೆಯದು ಹೆಲ್ತಿಗೆ. ಸ್ಪೆಷಲಿ ಈ ಸೀಸನಲ್ಲಿ, ಡಿಸೆಂಬರಲ್ಲೆಲ್ಲ ಚಳಿ ಎಲ್ಲ ಜಾಸ್ತಿ, ಜನವರಿ ಟೈಮಲ್ಲೆಲ್ಲ ನೆಗಡಿ ಶೀತ ಅದೆಲ್ಲ ಜಾಸ್ತಿ. ಹಾಗಾಗಿ ಮನೆಯಲ್ಲೇ ಈ ರೀತಿ ಸೂಪನ್ನು ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ದೊಡ್ಡವರು ಕೂಡ ಡಿನ್ನರ್ ಟೈಮಲ್ಲಿ ಇದನ್ನು ಸೇವಿಸ್ಬೋದು. ಓಕೆ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ ನಾವು ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡಬೇಕು. ಇದು ಪೂರ್ತಿಯಾಗಿ 10 ರಿಂದ 15 ನಿಮಿಷ ಕುಕ್ ಆಗಬೇಕು. ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕಿಕೊಳ್ಳಿ. ಸೂಪ್ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ತುಂಬ ನೀರು ಹಾಕ್ಕೊಳ್ಬೇಡಿ, ತುಂಬ ಅದು ತೆಳುವಾಗುತ್ತೆ. ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಓಕೆ, ಆನಂತರ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕಿ. ಬೇಕಿದ್ದರೆ ನೀವು ಟೊಮೆಟೊವನ್ನು ಹಾಕ್ಕೊಳ್ಬೋದು, ಆದರೆ ನಿಮಗೆ ಹುಳಿ ಅಂಶ ಇಷ್ಟ ಇಲ್ಲ ಅಂದರೆ ಟೊಮೆಟೊನ ಸ್ಕಿಪ್ ಮಾಡ್ಬೋದು. ಇವಾಗ ನೋಡಿ, ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಬಾಯ್ಲ್ ಆದ ನಂತರ ಈ ರೀತಿ ನೀವು ಸರ್ವ್ ಮಾಡ್ಬೋದು. ಒಂದು ಬೌಲಲ್ಲಿ ಏಡಿಯನ್ನು ತೆಕ್ಕೊಂಡು, ಎಷ್ಟು ಪೀಸಸ್ ಬೇಕು ಅಷ್ಟು ಏಡಿಯನ್ನು ತೆಕ್ಕೊಂಡು ಇದರ ಮೇಲೆ ನೀವು ಸೂಪನ್ನು ಪೋರ್ ಮಾಡ್ಕೊಳ್ಳಿ. ಈ ರೀತಿ ನೀವು ಸೂಪನ್ನು ಸರ್ವ್ ಮಾಡ್ಬೋದು. ಮಕ್ಕಳಿಗೆ ಕೊಡುವಾಗ ನೀವು ಸೂಪನ್ನು ಸ್ಟ್ರೈನ್ ಮಾಡಿ ಕೊಡ್ಬೋದು.
ದೊಡ್ಡವರಾದರೆ ಹೀಗೇ ಕುಡಿಬೋದು. ಈರುಳ್ಳಿ ಎಲ್ಲ ಇಷ್ಟ ಇಲ್ಲ ಅಂದರೆ ಇದನ್ನು ಸ್ಟ್ರೈನ್ ಮಾಡಿ ನೀವು ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲೇ ಅಂತೂ ಇದು ಸೂಪರ್ ಆಗಿರುವಂಥ ರೆಸಿಪಿ. ಖಂಡಿತವಾಗ್ಲೂ ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. ಬಾಯ್.